ವಿಶ್ರಾಂತಿಯನ್ನು ಪಡೆಯುತ್ತೇನೆ ಎನ್ನುವುದಾಗಿ ಸುಖ ಕಲ್ಪದಲ್ಲಿ ವರದಿದ ಮರುಕ್ಷಣದಲ್ಲಿ ನಿದ್ದೆಯ ಜೋಂಪುಗೆ ದಾರು ಜಾರಿದೆ. ಮರುಕ್ಷಣದಲ್ಲಿ ನನ್ನ ಚಿತ್ತ ಭಿತ್ತಿಯಲ್ಲಿ ಗೋಚರವಾದದ್ದು ಯಾವುದು? ಮಮತೆಯ ಮಗಳಿವಳು, ಮನುಕುಲವ ಪೊರೆವವಳು, ಸುರಲೋಕದ ದೇವಗಣ್ಯ. ಹಿಮಗಿರಿ ತನಯೇ ಕಮಲಿನಿ ಸುಮನೆ ಪ್ರಬಲ ವಿಲೋಚಿನಿ ತುರಗಂಗೆ ಹಿಮಗಿರಿ ತನಯೇ ಹಿಮಗಿರಿ ತನಯೇ ಹಿಮಗಿರಿ ತನಯೇ ಹಿಮಗಿರಿ ತನಯೇ ಕಮಲಿನಿ ಸುಮನೆ ಕಮಲಿನಿ
ಸುರಗಂಗೆ ಭ್ರಮರ ವಿಲಾಸಿನಿ ಸುರಗಂಗೆ ಭ್ರಮರ ವಿಲಾಸಿನಿ ಸುರಗಂಗೆ ಅಮರ ವಿರಾಜಿತೆ ಶುಭ್ರ ಸುಶೋಭಿತೆ ಅಮರ ವಿರಾಜಿತೆ ಅಮರ ವಿರಾಜಿತೆ ಅಮರ ವಿರಾಜಿತೆ ಅಮರ ವಿರಾಜಿತೆ ಅಮರ ವಿರಾಜಿತೆ ಶುಭ್ರ ಸುಶೋಭಿತೆ ಶುಭ್ರ ಸುಶೋಭಿತೆ ರಮಣಿ ಮಂದಾಕಿನಿ ಗಿರಿ ಶೃಂಗೆ ರಮಣಿ ಮಂದಾಕಿನಿ ಗಿರಿ ಶೃಂಗೆ ಗಿರಿ ಶೃಂಗೆ ಸುರಗಂಗೆ ಗಿರಿ ಶೃಂಗೆ ಹರಿಪದ ನಂದನೆ ಹರಿಪದ ನಂದನೆ ಹರಿಪದ ನಂದನೆ ಹರಿಪದ ನಂದನೆ ಬ್ರಹ್ಮ ಸುಪೂಜಿತೆ ಬ್ರಹ್ಮ ಸುಪೂಜಿತೆ ಬ್ರಹ್ಮ ಸುಪೂಜಿತೆ ಹರಿಪಳು ಪಾಪವ ಪರಿಭ್ರಂಗೆ ಹರಿಪಳು ಪಾಪವ ಪರಿಭ್ರಂಗೆ ಹರಿಪಳು ಹರಿಪಳು ಪಾಪವ ಪರಿಭ್ರಂಗೆ ಹರಿಪಳು ಪಾಪವ ಪರಿಭ್ರಂಗೆ ಸುರಗಂಗೆ ಪರಿಭ್ರಂಗೆ ಸುರಗಂಗೆ ಪರಿಭ್ರಂಗೆ ದುರಿತ ನಿವಾರಿಣಿ ದುರಿತ ನಿವಾರಿಣಿ ನಾಕ ವಿಲಾಸಿನಿ ನಾಕ ವಿಲಾಸಿನಿ ಗಿರಿತುತ ಚಂಚಲ ಸುರಗಂಗೆ ಗಿರಿತುತ ಚಂಚಲ ಸುರಗಂಗೆ ಗಿರಿತುತ ಚಂಚಲ ಸುರಗಂಗೆ ಸುರಗಂಗೆ ಗಿರಿಶೃಂಗೆ ಸುರಗಂಗೆ ಹಿಮಗಿರಿತನಯೇ ಹಿಮಗಿರಿತನಯೇ ಕಮಲಿನಿ ಸುಮನೆ ಭ್ರಮರ ವಿಲಾಸಿನಿ ಸುರಗಂಗೆ
ಬಂದಳೆ ಗಂಗೆ, ಇಲ್ಲ ನಲಿ ನಲಿದು ಬಂದಳೆ ಗಂಗೆ, ಹರಿಪಾದ ನಖದಿಂದ ಹರಿದು ಬಂದಳು ಗಂಗೆ. ಪರಮ ಪವಿತ್ರವಾದ ಪಾದ ಯಾವುದು ಅಂತ ಕೇಳಿದ್ರೆ ಹರಿಪಾದ. ಅಂತ ಹರಿಪಾದವನ್ನು ತೊಳೆದ ಕಾರಣ ನನ್ನನ್ನು ಹರಿಪದೆ ಎನ್ನುವ ಹಾಗೆ ದೇವಲೋಕದಲ್ಲಿಯೂ ವರುಣಲೋಕದಲ್ಲಿ ಕೊಂಡಾಡ್ತಾ ಇದ್ದಾರೆ. ಪರಮ ಪವಿತ್ರವಾದಂತ ಗಂಗೆ ಹಾಗೇ ಇರಬಾರ್ದು ಎನ್ನುವ ಕಾರಣಕ್ಕಾಗಿ ಹರನವಲುಮೆಗುಂಬಿಷ್ಟಾಗದೊಳಗೆ ನಿಲ್ಲುತ್ತವೆಯೋ ಕೈಗೆ ಬಂದ ತುತ್ತು ಬಾಯಿಗೆ ಸಿಗಲಿಲ್ಲ ಎಂಬಂತಾಯ್ತು. ಅದೆಷ್ಟೋ ವರ್ಷಗಳ ಪರ್ಯಂತ ನಾನು ಪಟ್ಟಿರುವಂತಹ ಪ್ರಯತ್ನಕ್ಕೆ ಫಲವೊಂದನ್ನು ನಾನು ಕಂಡುಕೊಂಡಿದ್ದೇನೆ ಎನ್ನುವ ಸಮಾಧಾನ ಇದ್ದರೂ ಸಹ ನನ್ನ ಪ್ರವಾಹದ ತೀವ್ರತೆಯನ್ನು ನೀನು ನಿಯಂತ್ರಿಸುವುದಕ್ಕೆ ಸಾಧ್ಯವಾದೀತೆ. ಯೋಚಿಸಲೇಬೇಕಾದ ಎಲ್ಲವನ್ನೂ ಕೊಚ್ಚೊಯ್ಯುವಂತೆ ನಾಶ ಮಾಡಿದಂತಾಗ್ತದೆ ಎನ್ನುವುದನ್ನು ಎಚ್ಚರಿಸಿ ಹೋದರಲ್ಲ ಗಂಗಾ ಮಾತೆ. ಎನ್ನುವುದನ್ನು ಹರನು ಓರ್ವ ಬಲ್ಲ ಎನ್ನುವ ಸೂಚ್ಯ ವಾಕ್ಯವನ್ನು ಒಂದನ್ನು ಇರಿಸಿದ್ದಾಳೆ. ಹಾಗಾದ್ರೆ ನನಗಿನ್ನು ಇರುವ ದಾರಿ ಒಂದೇ ಒಂದು, ಹರನನ್ನೇ ಸಾಕ್ಷಾತ್ಕರಿಸಿಕೊಳ್ಳಬೇಕು. ಅವನ ಮೂಲಕ ನನ್ನ ಈ ಕಾರ್ಯ ಸಾಧನೆ ಆಗಬೇಕಾಗು. ತಡ ಮಾಡುವುದಿಲ್ಲ. ವರುಷ ಸಾವಿರ ಎಷ್ಟೇ ಕಳೆಯಲೆ ಹರನನ್ನು ಸಾಕ್ಷಾತ್ಕರಿಸಿಕೊಳ್ಳುತ್ತೇನೆ. ಹರನ ಕುರಿತಾಗಿ ಉಂಗುಷ್ಟದಲ್ಲಿಯೇ ದೇಹಭಾರವಲ್ಲವನ್ನು ಇರಿಸಿ ಅವನ ಕುರಿತು ಕಠಿಣ ತಪಸ್ಸನ್ನು ಆಚರಿಸುತ್ತೇನೆ. ಜಯ ನಮೋ ಜಯ ಜಯ ತುಮಾ ದೇವ ಜಯ ಜಯ ತು ಪ್ರಣಸದೋ ಶಿವನೇ ಜಯ ವಿದೂಧಾರಣ ಸೋಮಶೇಖರನೇ ಜಯ ದಿಗಂಬರ ದುರಿತಹಾರಣ ಜಯ ಜನಾರ್ದನ ಸಕನೆ ಕಾರಣ ಜಯ ಜಯ ತು ಶೂಲಿಯನ್ನಯ ಪದತಿ ಮಣಿದ ಭಕ್ತರ ಕಾವೇ ಏಳು ಸಂಜಯವೇಕೆ ನಿನಗೆ ಹೆಚ್ಚಿದೆ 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 ಸೂರ್ಯ ಕುಲ ತಿಲಕನಾದಂತ ಬಗೆ ಹರಿಪ ಹೋಗುವ ಗಂಗೆಯು ಪುನಃ ಯೋಚನೆ ಶಕ್ತಿನ ನದಿಯನ್ನು ಮಣಿಯದೆ ಶಕ್ತಿನ ನದಿಯನ್ನು ಮಣಿಸಿ ತೆಗೆ ತುಪ್ಪುವ ಗಂಗೆಯ ಕುಣಿಸಿ ತೆಗೆ ತುಪ್ಪುವ ಗಂಗೆಯ ಕುಣಿಸಿ ಜಗ್ಗೆಯು ಇರಿಸುವ ಇವಳ ಸೆರಗಿಕ್ಕಿದ ಕಥೆಯಳು ತವಲ ಅಹಂಕಾರದಿಂದ ತುಮುಕುತ್ತಾ ಇದ್ದಾಳೆ. ಭೂಮಿಯ ಕೊಚ್ಚಿ ಹೋಗುವ ರೀತಿಯಲ್ಲಿ ನನ್ನ ಚಟದಿಂದ ಇವಳನ್ನು ಪ್ರಾಣ ಹಿಡಿಯುತ್ತೆ. ತನದು ನಿಂತನ ಹರಡು ಕೋಪದಿ ಮನವಿಗಿಳಿಸದ ಗಂಗೆ ಇವರನು ಕಡೆದ ಬಂಧನಗೈದ ಪರಿಯನು ತಿಳಿದು ಜನಪತಿಯು ಕರುಣ ಸಾಗರ ದೇವ ಮೃಡ ಸದಾ ಶಿವನೇ ಕರುಣ ಸಾಗರ ದೇವ ಮೃಡ ಸದಾ ಶಿವನೇ ಕೊರೆಯು ಶಂಕರ ನೀನೆ ಗತಿಯು ನಮಗಬಹುದು ಸುರನಕ್ಕೆ ಇಳಿಯದೆ ಮುಕ್ತಿಯು ದೊರೆಯದು ಹರಿಸು ಗಂಗೆಯ ನೀರು ಪರಮೇಶ ಒಲಿದು ಶಂಕರ ಭಗೀರಥ ಸ್ವಲೋಕದ ದೇವ ಗಂಗೆ ಮಂದಾಕಿನಿ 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 ತಪಸ್ಸನೆ ಹರಿಯದ ತಪಸ್ಸನೆ ಹರಿಯದ ಗಂಗೆಯ
ಕಾರಣ ಹ್ಮ್. ಪಾತಾಳ ಗಂಗೆ ಎನ್ನುವಾಗಿ ಕರೆಯಲಿ ಮಗನೇ. ಹಾ ತ್ರಿಪದಗಾಮಿನಿಯಾದ ನಾನು ನಿನ್ನ ಪ್ರಯತ್ನದಿಂದ ತ್ರಿಪದಗಾಮಿನಿಯಾದ ಮಗನೇ. ಹಾ ರಭಸದಿಂದ ಹರಿಯುವನನ್ನು ನಿಧಾನವಾಗಿ ಮಂದಗತಿಯಿಂದ ಸಾಗಿಸಿದ ಕಾರಣ ಹಾ. ಮುಂದಿನ ಜನಾಂಗ ನನ್ನನ್ನು ಮಂದಾಕಿಣಿ ಎನ್ನುವಾಗಿ ಕರೆಯಲಿ ಮಗನೇ. ಮಗನೇ, ಅಮ್ಮ. ನಾನು ಹರಿಯುವುದು ಹಾ. ಇಲ್ಲಿಗೆ ನಿಲ್ಲುವುದಿಲ್ಲ ಮಗನೇ. ಹ್ಮ್. ಭೂತಳದ ಉತ್ತರಖಂಡವಾದಂತಹ ಕಾಶಿಯಲ್ಲಿ ಹಾ. ಶಿವನ ಸಾನ್ನಿಧ್ಯದಲ್ಲಿ ಹಾ. ಗಂಗಾ ಭವಾನಿಯಾಗಿ ಹರಿಯುತ್ತೇನೆ ಮಗನೇ. ಜಯ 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 ಜಯ. ಬರೇ ಹರಿಯುವುದು ಮಾತ್ರ ಅಲ್ಲ, ಹಾ. ಭಕ್ತರ ಮೈ ಕೊಳೆಯನ್ನು ತೊಳೆಯುವುದಕ್ಕಾಗಿ ಹಾ. ಗಂಗಾ ಭವಾನಿ ಹರಿಯುವುದಲ್ಲ, ಹ್ಮ್. ಬಿಂದು ಮಾತ್ರ ಪ್ರೋಕ್ಷಣೆಯಿಂದ ಹಾ. ಭಕ್ತರು ಮಾಡಿದ ಪಾಪ ಎಲ್ಲವನ್ನೂ ಹೋಗಲಾಡಿಸುವಂತ ಹ್ಮ್. ಗಂಗಾ ಭವಾನಿಯಾಗಿ ಹರಿಯುತ್ತೇನೆ ಮಗನೇ. ಗಂಗಾ ಭವಾನಿಯಾಗಿ ಹರಿಯುತ್ತೇನೆ. ಧನ್ಯನಾದೆ ತಾಯಿ, ಧನ್ಯನಾದೆ. ಹಾ. ಕೇವಲ ನನ್ನ ಪಿತೃಗಳ ಸದ್ಗತಿಗಾಗಿ ನನ್ನ ಪ್ರಯತ್ನದಿಂದ ಹಾ. ತಮ್ಮನ್ನು ದರಗಳಿಸಿ ಬಂದರೂ ಸಹ ಹಾ. ವಿಗ್ರಹಗಳ ದೆಷ್ಟೆ ಎದುರಾದರೂ ಅದೆಲ್ಲವನ್ನು ನಿವಾರಿಸಿಕೊಂಡು ದರಗಿಳಿದು ಬರುವುದರ ಮೂಲಕ ಶಾಶ್ವತವಾಗಿ ದರೆಯಲ್ಲಿ ನಿಮ್ಮ ನೆನಪು ಉಳಿಯುವ ಹಾಗೆ ಮಾಡುವಂತೆ ಹಾ. ಅನುಗ್ರಹಿಸಿರುವುದಕ್ಕೆ ಯಾವ ಕಾಲಕ್ಕೂ ನಾನು ಚಿರಋಣಿಯಾಗಿರ್ತೇನೆ. ಹ್ಮ್. ಮಾತ್ರವೇ ಅಲ್ಲ, ಲೋಕದ ಯಾವ ಮೂಲೆಯಲ್ಲಿ ಹುಟ್ಟಿರುವ ಒಬ್ಬಾತ ಮಾನವನು ಸಹ ತನ್ನ ಬದುಕಿನಲ್ಲಿ ಅರಿತೋ ಅರಿಯದೆಯೋ ಪಾಪ ಕಾರ್ಯವನ್ನು ಮಾಡಿದ್ದೆ ಹೌದಾದ್ರೆ ಗಂಗಾ ಸ್ನಾನವನ್ನು ಮಾಡುವುದರಿಂದ ಪಾಪದ ಲೇಪವೆಲ್ಲವೂ ನಾಶವಾಗ್ತದೆ ಅಂತ ಆದ್ರೆ ಇದಕ್ಕಿಂತಲೂ ಕೊಡುಗೆ ಸೂರ್ಯವಂಶ ಸಂಜಾತನಾದ ಭಗೀರಥನಿಂದ ಹಾ. ಲೋಕಕ್ಕೆ ಮತ್ತೇನು ಕೊಡುವುದಕ್ಕೆ ಸಾಧ್ಯವಾದೀತು. ಈಗ ನನ್ನ ಬದುಕು ಸಾರ್ಥಕವಾಯಿತು ಎನ್ನುವ ಧನ್ಯತೆ ಮೂಡುತ್ತಾ ಇದೆ ತಾಯಿ. ಹಾ. ಅಮ್ಮ, ಹಾ. ಮಂಗಳ ಮೂರ್ತಿಯಾಗಿರುವ ಕಂಗೊಳಿಸಿರುವಂತ ನೀನು ಲೋಕಕ್ಕೆ ಸದಾಕಾಲ ಮಂಗಳವನ್ನೇ ಕರುಣಿಸುವುದಕ್ಕೆ, ಸದಾ ಪಾವಿತ್ರ್ಯವನ್ನೇ ತಂದುಕೊಡುವುದಕ್ಕೆ ಸಿದ್ಧರಾಗಿ ನಿಂತಿರುವಂತ ನಿನ್ನ ಹಾ. ಮಂಗಳ ಮೊಗಕ್ಕೆ ಮಂಗಳಾರತಿಯನ್ನು ಬೆಳಗಿಸುವುದಕ್ಕೆ ನನಗೆ ಅವಕಾಶ ಕೊಡು. ಭಕ್ತ ಭಗೀರಥ, ಅಮ್ಮ, ಗಂಗಾ ಮಾತೆಯ ಚರಿತ್ರೆಯನ್ನು ಯಾರು ಕೇಳುತ್ತಾರೋ, ಹಾ. ಯಾರು ನೋಡುತ್ತಾರೋ, ಯಾರು ಕೇಳುವುದಕ್ಕೆ ನೋಡುವುದಕ್ಕೆ ಅವಕಾಶ ಮಾಡಿಕೊಡ್ತಾರೋ ಹಾ. ಅವರೆಲ್ಲವರಿಗೂ ನನ್ನ ಅನವರತ ಅನುಗ್ರಹ ಉಂಟು. ಸರ್ವಜನ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು. ಜಯ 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 ಜಯ. ಮಂದಾಕಿನಿ ಮಾತೆ ಮಂದಾಕಿನಿ, ಮಮತೆಯ ಮಗಳಿವಳು ಮನುಕುಲವ ಪೊರೆಬವಳು ಸುರಲೋಕದ ದೇವಗಂಗೆ. ಜಯ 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 ತೆರೆದರೆ ಜಯ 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 ಜಯ. ಮಾರನೆಯನ ಮಾತ ಮೀರದೆ ಗೋಕುಲ. ಮಾರನೆಯನ ಮಾತ ಮೀರದೆ ಗೋಕುಲ, ಮೂವರೆಯನ ಉದರದಲ್ಲಿ ಹುಟ್ಟಿಗೆ ತೀರ ಕಂಸಗೆ ತನ್ನ ಘೋರ ರೂಪವ ತೋರಿ ಹಾರಿದೆ ಗಗನಕ್ಕೆ ಸೇರಿದೆ ಧರೆಗೆ. ಅಷ್ಟಭುಜಗಳಿಂದ ದುಷ್ಟ ಶುಂಭನ ಕೊಂದು, ಅಷ್ಟಭುಜಗಳಿಂದ ದುಷ್ಟ ಶುಂಭನ ಕೊಂದು ಸೃಷ್ಟಿಯ ಪರಿಪಾಲಿಪ ಮಾತೆಗೆ ಕಷ್ಟ ಬಂದವರ ಮನದಿಷ್ಟ ಸಲಿಸು